ಪ್ರಖ್ಯಾತವಾಗಿರುವ ಕಲ್ಲಹಳ್ಳಿಯ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವರಹನಾಥ ಸ್ವಾಮಿಗೆ ವರಹ ಜಯಂತಿ ಅಂಗವಾಗಿ ವಿಶೇಷವಾಗಿ ಅಭಿಷೇಕ ಮಾಡಿ ಶ್ರೀನಿವಾಸ ಕಲ್ಯಾಣ ನಡೆಸಿ ಸಂಭ್ರಮಿಸಲಾಯಿತು. 1,000 ಲೀಟರ್ ಹಾಲು, 500 ಲೀಟರ್ ಎಳನೀರು, 500 ಲೀಟರ್ ಕಬ್ಬಿನ ಹಾಲು, ಪವಿತ್ರ ಗಂಗಾಜಲ, ಹಸುವಿನ ತುಪ್ಪ, ಜೇನುತುಪ್ಪ, ಅರಿಶಿಣ, ಶ್ರೀಗಂಧ, ಸುಗಂಧ ದ್ರವ್ಯಗಳಿಂದ ಅಭಿಷೇಕ ನಡೆಸಿ ಮಲ್ಲಿಗೆ, ಜಾಜಿ, ಸಂಪಿಗೆ, ಸೇವಂತಿಗೆ, ತುಳಸಿ, ಪವಿತ್ರ ಪತ್ರೆಗಳು ಸೇರಿದಂತೆ ಧವನ, ಕಮಲ ಸೇರಿದಂತೆ 58 ಬಗೆಯ ವಿಶೇಷ ಹೂಗಳಿಂದ ಪುಷ್ಪಾಭಿಷೇಕ ಮಾಡಿದ್ದು ಹಾಗೆ ನಾವು ಪ್ರಾರ್ಥನೆ ಮಾಡಿದರೆ ಭಗವಂತನನ್ನು ಕಾಪಾಡ್ತೇವೆ. ಭವಿಷ್ಯತ್ತ ಅವರನ್ನು ನಂಬಿ ನಾವು ಒಳ್ಳೆ ರೀತಿ ಹೆಜ್ಜೆ ಇರಬೇಕು. ಸ್ತ್ರೀ ಅಂದರೆ ಎಲ್ಲರೂ ಸ್ತ್ರೀನೇ ಭಗವಂತನಿಗೆ ಲೆಕ್ಕ. ಆದರೆ ವಿಶೇಷವಾಗಿ ನಮ್ಮ ಸ್ತ್ರೀಯರಿಗೆ ಯಾಕೆ ಕಲಿತಾರೆ ಅಂದರೆ ನೀವು ಯಾರು ಸ್ವಂತ ಕೇಳಲ್ಲ. ಹೊತ್ತು ನಿಮ್ಮ ಗಂಡನಿಗೆ, ನಿಮ್ಮ ಅಪ್ಪನಿಗೆ, ಅಮ್ಮನಿಗೆ ಎಲ್ಲರೂ ಕೇಳಿ ಆಮೇಲೆ ನೀವು ಕೇಳ್ತೀರಾ. ಅದಕ್ಕೆ ಸ್ತ್ರೀಯರಿಗೆ ಬೇಗ ಹೊಲಿತಾರೆ. ನೋಡಿ ಬರ್ತಾರೆ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಈ ಮಂತ್ರವನ್ನು ದಿನ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಿದೆ. ತಸ್ಯ ಯಜ್ಞವರಾಹಸ್ಯ ವಿಷ್ಣೋರವಿನತೇಜಸಃ ಸದಾ ಮಮ್ಮೇಪಿ ಭೂವಂತಿ ತೇಜಾಮಭಿರ್ಮೋ ನಮಃ. ಇವತ್ತು ಭೂವರಹ ಜಯಂತಿ. ಭಗವಂತನಾದ ಹರಿ ಭಗವತಿ ಭೂದೇವಿಯ ಆರ್ತನಾದವನ್ನು ಕೇಳಿ ವೈಕುಂಠದಿಂದ ರಸಾತಳಕ್ಕೆ ಹೋಗಿ ಭೂದೇವಿಯನ್ನು ಉದ್ಧಾರ ಮಾಡಿ ಹಿರಣ್ಯಾಕ್ಷನ ಸಂಹಾರ ಮಾಡಿ ಉದ್ಧಾರ ಮಾಡಿದ ದಿವಸ. ಅದಕ್ಕೆ ಇವತ್ತು ಭಗವಂತನಿಗೆ ವಾರ್ಷಿಕವಾಗಿ ಮಾಡತಕ್ಕಂಥ ದೊಡ್ಡ ಪೂಜಾ ಮಹೋತ್ಸವವನ್ನು ಶ್ರೀ ಗೋಪಾಲಕೃಷ್ಣ ಅವಧಾನಿಗಳ ನೇತೃತ್ವದಲ್ಲಿ ಹಾಗೂ ತಿರುಪತಿಯಲ್ಲಿರತಕ್ಕಂಥ ಶ್ರೀ ರಾಮು ದೀಕ್ಷಿತರ ನೇತೃತ್ವದಲ್ಲಿ ಅಭಿಷೇಕ ಸಂಕಲ್ಪ ಎಲ್ಲ ನೆರವೇರಿಸಲಾಯಿತು. ಸಹಸ್ರಾರು ಮಂದಿಗೆ ಪ್ರಸಾದ ನಿವೇದನೆ ಆಗ್ತಾಯಿದೆ. ಈಗಾಗಲೇ ಸಿ ಎನ್ ಸಿ ಮಿಷನ್ನ ಕಾರ್ಯವ್ಯಾಪ್ತಿಯಲ್ಲಿ ರಂಗಮಂಟಪ ಬೇಗ ಮೊದಲನೇ ಪ್ರಾಕಾರ, ಎರಡನೇ ಪ್ರಾಕಾರ ಬೇಕಾಗತಕ್ಕಂಥ 600 ಅಡಿ ಬೇಸ್ಕಲ್ಲನ್ನು ಆಗಲೇ ನಿರ್ಮಾಣ ಮಾಡಲಾಗಿದೆ. ಇದೊಂದು ವಾರದಲ್ಲಿ 16 ಫೈಗಳ ನಂಬರ್ಗಳನ್ನು ತಯಾರು ಮಾಡಿ ಆಚೆ ಪಬ್ಲಿಕ್ಕಿಗೆ ಜೋಡಿಸ್ತಾ ಇದ್ದೀವಿ. ಸುಮಾರು 2 ವರ್ಷದಲ್ಲಿ ಇಡೀ ಪ್ರೋಗ್ರಾಮನ್ನು ದೇವರ ದಯೆಯಿಂದ ಮುಗಿಸ್ಬೋದು ಅಂತೇಳಿ ಸ್ವಾಮಿಗಳ ಸಂಕಲ್ಪದಿಂದ ಮಾಡ್ತಾಯಿದ್ದೀವಿ. ಕರೆಂಟಿನ ಅಭಾವದಿಂದ ತೊಂದರೆ ಆಯಿತು ಅಂತ 150 KVA ಸೋಲಾರನ್ನು ಶ್ರೀ ಬಾಬು ವೀರಭದ್ರಪ್ಪ ಹಾಗೂ ಸಪ್ತಗಿರಿ ಕಾಲೇಜ್ ಚೇರ್ಮನ್ ಅವರ ಸಹಕಾರದಿಂದ ಇನ್ಸ್ಟಾಲ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಹಾಗಾಗಿ ಈ ಕಟ್ಟಡ ನಿರ್ಮಾಣ ಕಾರ್ಯ ಸುಲಭವಾಗಿ ಪ್ರಕೃತಿಯ ನೆರವಿನಿಂದ ಅಂದರೆ ಸೋಲಾರಿಂದ ಬರ್ತಕ್ಕಂಥ 150 KV ಕರೆಂಟಿಂದ ಬೇಗ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತಾಯಿದೆ. ಭಕ್ತರು ಈ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ. ಶ್ರೀನಿವಾಸ ರಾಘವನ್, ಭೂವರಹ ಸ್ವಾಮಿ ಟೆಂಪಲ್ ಟ್ರಸ್ಟ್, ಶ್ರೀ ಪರಕಾಲ ಸ್ವಾಮಿ ಮಠ, ವರಹನಾಥ ಕಲ್ಲಹಳ್ಳಿ.